ನನ್ನ ಮಕ್ಕಳು ಇಂದು ಕುತ್ತು ಕುಲಿಗೇಡ್ತನ ಆಡ್ತೀರಾ? ಕಿತ್ತೂರು ಸಂಸ್ಥಾನ ಹಾಳು ಮಾಡಲು ಹುಟ್ಟಿ ಬಂದ ಮಲ್ಲಪ್ಪ ಶೆಟ್ಟಿಗೆ ನರ ಹುಟ್ಟಿದ್ರಲ್ಲ. ಸಂಗೊಳ್ಳಿ ರಾಯಣ್ಣ, ಶಂಗೂರು ಲಕ್ಷ್ಮಣ್ಣ, ಕ್ರಾಂತಿವೀರ ಭಗತ್ ಸಿಂಗ್ ಮೋಸ ಮಾಡಿದಾಗ ನನಗೂ ಮೋಸ ಮಾಡಿಲ್ಲ. ಈ ಪುಣ್ಯ ಭೂಮಿ ಕೈಲಾಸದಿಂದ ಗಂಗಾ ಮಾತಿನ ಧರೆಗೆ ತಂದ ಭಗೀರಥ್ ಮಹರ್ಷಿಯ ನೆಲೆಸಿದ ನಾಯೈತಿ. ಸಿದ್ಧ ಪುರುಷ ಸಿದ್ಧಾರೂಢರು ನೆಲೆಸಿದ ಬೇಡೈತಿ. ಅಷ್ಟೇ ಅಲ್ಲ, ಕರ್ನಾಟಕ ಸರ್ಕಾರವನ್ನು ಗಡಗಡ ನಡಗಿಸಿದ ರಮೇಶ್ ಅಣ್ಣ ಜಾರಕಿಹೊಳಿ ಅವರ ನೆಲೆಸಿದ ಬೇಡೈತಿ. ಕಣ್ಣು ಬೆಟ್ಟದ ನಾಡೈತಿ. ಏನು ಅಪರಾಧ ಮಾಡದ ನನ್ನ ಮೋಸ ಮಾಡಿದಿರ? ನೀ ಎಟ್ಟ ಕುತಂತ್ರ ಬಲ ಬೀಸಿದರು ಬಗ್ಗು ಹುಲಿ ಅಲ್ಲ, ಈ ಪಾರಟ್ಟಿ ಹುಲಿ. ಹಸಿದ ಹುಲಿಗೆ ಅರ್ಗಾಯಿ ಮಾಡಿಬಿಟ್ರ ಮಕ್ಕಳು. ನೀ ಆ ತರ ಈ ತರ ಪಾತಾಳ ಅಡಿಗೆ ಕೂತರು ಸರಿ.
ನಿನ್ನನ್ನ ದರದರನೆ ಎಳೆದು ತಂದು ನಿನ್ನ ರಕ್ತ ಕುಡಿಯದಿದ್ದರ ಇದು ಹುಡಿ ಹಬ್ಬಿಸಿದ ಹುಲಿನ ಅಲ್ಲ. ಸುಡುವ ಬೆಂಕಿ ಮೇಲಾನೆ, ಬೀಸು ಗಾಳಿ ಮೇಲಾನೆ. ಈ ಮಾತೇನಾರ ಸುಳ್ಳಾದ್ರ ನಾನು ನಮ್ಮ ಅಪ್ಪನ ಮಗನ ಅಲ್ಲ. ಸೂರ್ಯನ ಬಿಸಿಲಿಗೆ ಉರಿ ಜಾಸ್ತಿ, ಸೂರ್ಯನ ಬಿಸಿಲಿಗೆ ಉರಿ ಜಾಸ್ತಿ. ನನ್ನ ಕಂಡ್ರ ಈ ಊರಾಗ ಉರ್ಕೊಳ್ಳವ್ರೇ ಜಾಸ್ತಿ. ಉರ್ಕೊಳ್ಳೋ ಮಕ್ಕಳಿಗೆ ನಾ ಉರ್ಸಕ್ ತುಂಬಾ ಜಾಸ್ತಿ. ಸೂರ್ಯ ಮತ್ತು ಪಲ್ಲವಿ ಬರ್ತಿದ್ದಾರೆ, ಬರ್ಲಿ. ಸೂರ್ಯ ಯಾವ ಜನ್ಮದ ಋಣ ಬಂದನು ಏನು ಗೆಳೆಯ? ತಂದೆ ತಾಯಿಯಾಗಿ ಬಂಧು ಬಳಗಾಗಿ ಋಣ ಬಂಧನವನ್ನು ನನ್ನ ಮೇಲೆ ಇಟ್ಟು ನಿನ್ನ ಯಾವ ರೂಪದಿಂದ ಉಪಕಾರ ತೀರಿಸಲಿ ಗೆಳೆಯ? ಯಾವ ರೀತಿಯಿಂದ ಉಪಕಾರ ತೀರಿಸಲಿ? ಇದೆಂತ ಮಾತನಾಡ್ತೀಯೋ ನನ್ನ ಗೆಳೆಯ? ಸ್ನೇಹಿತರ ನಡುವೆ ಋಣಾನುಬಂಧ ಮಾತು ಯಾಕೆ? ನೀನು ಏನೇ ಹೇಳಬೇಕಾಗಿದ್ರು ಈ ಪಲ್ಲವಿಗೆ ಹೇಳು. ಈ ನಿನ್ನ ಬಿಡುಗಡೆಗೆ ಪಲ್ಲವಿಯ ದೈವ ಭಕ್ತಿ ಮತ್ತು ಹಣದ ಸಹಕಾರವೇ ಕಾರಣ. ಥ್ಯಾಂಕ್ಸ್ ಪಲ್ಲವಿ, ಥ್ಯಾಂಕ್ಸ್. ಸೂರ್ಯ, ನನ್ನ ಮನೆತಿನ ಪರಿಸ್ಥಿತಿ ಬೀದಿಗೆ ತಂದ ಹರಾಮ್ ಕುಶಲ ಮಕ್ಕಳನ್ನು ಎಳೆದು ತಂದು ಅವರನ್ನು ದರ ಎಳೆದು ತಂದು ನಮ್ಮ ತಂಗಿನ ತೋಟದಲ್ಲಿ ತುಂಡು ತುಂಡಾಗಿ ಕತ್ತರಿಸಿ ನಮ್ಮೂರು ಅಕ್ಷಿಬ ಹಾಕಿದಾಗಲೇ ಸಮಾಧಾನ ಗೆಳೆಯ, ಸಮಾಧಾನ. ಆಘಾತಕ ತನ್ನ ತಾಯಿಯ ಗರ್ಭದಲ್ಲಿ ಆಯ್ತು ಕುಳಿತರು. ಈ ಸೂರ್ಯ ಹುಲಿಯನ ಜೋಡಿ ಸುಮ್ಮನೆ ಬಿಡುವುದಿಲ್ಲ. ರೈತ ಸುಮ್ಮನಿದ್ರೆ ಸಾಮ್ರಾಜ್ಯ, ರಾಜ್ಯಗಾದ್ರೆ ರಣಕಾಯ. ಸೂರ್ಯ, ನನ್ನ ಅಣ್ಣ ಎಲ್ಲಿದನು? ಗೆಳೆಯ, ನಾನು ಅವರನ್ನೇ ಹುಡುಕುತ್ತಿದ್ದೇನೆ. ನೀನು ಪಲ್ಲವಿನು ಮನೆಗೆ ಕಳಿಸಿ ಬಾ. ಅಷ್ಟರಲ್ಲಿ ನಿಮ್ಮ ಅಣ್ಣ ಎಲ್ಲಿದ್ದಾನೆಂದು ಹುಡುಕುತ್ತೇನೆ. ನಾನಿನ್ನು ಬರ್ತೀನಿ. ಹೋಗಿ ಬಾರು ಗೆಳೆಯ, ಹೋಗಿ ಬಾ. ಪಲ್ಲವಿ, ನಿನಗೆ ಎಷ್ಟು ಸಾರಿ ಹೇಳಬೇಕು ನನ್ನ ಗೆಳೆತನ ಮರೆತು ಬಿಡು ಅಂತ? ಹುಲಿಯ, ಎಷ್ಟೊಂದು ಸುಲಭವಾಗಿ ಹೇಳ್ತಾ ಇದ್ದಿಲ್ಲ ಮರೆತು ಬಿಡು ಅಂತ. ನನ್ನ ದೇಹದ ಉಸಿರು ನೀನು. ನನ್ನ ದೇಹದ ಪ್ರತಿ ರಕ್ತದ ಕನಕನದಲ್ಲೂ ಕೂಡ ನಿನ್ನ ನಾಮದ ಜಪವಿ ತುಂಬಿಕೊಂಡಿರುವಾಗ ಮರೆಯಲು ಹೇಗ್ತಾನೆ ಸಾಧ್ಯ? ಪಲ್ಲವಿ, ಸ್ವಾತಂತ್ರ್ಯ ಹೋರಾಟಗಾರ ಮನೆತನದಲ್ಲಿ ಹುಟ್ಟಿದ ವೀರ ಪುರುಷ ನಾನು. ನನ್ನ ತಂದೆ ತಾಯಿ ಹಾಗೆ ಈ ಉಪ್ಪಾರಟ್ಟಿ ಸಮಾಜದ ಮತ್ತು ರೈತರಿಗಾಗಿ ಮುಡುಪಿಟ್ಟ ಜೀವ ಇದು, ಮುಡುಪಾಗಿ ಇಟ್ಟ ಜೀವ ಇದು. ಹುಲಿಯ, ನಮ್ಮಿಬ್ಬರ ಪ್ರೀತಿ ಇಂದು ನೆನೆದಲ್ಲ, ಚಿಕ್ಕಂದಿನಿಂದ ಚಿಗುರು ಹೊಡೆದು ಈಗ ಹೆಮ್ಮರವಾಗಿ ಬೆಳೆದು ನಿಂತಿದೆ ಅಂದಮೇಲೆ ಮರೆಯಲು ಹೇಗ್ತಾನೆ ಸಾಧ್ಯ? ನಾನು ಬದುಕಿದ್ರು ನಿನ್ ಜೊತೆನೇ ಬದುಕುವೆ, ಸತ್ರು ನಿನ್ ಜೊತೆನೇ ಸಾಯ್ತೀನಿ. ಪಲ್ಲವಿ, ನಿನ್ನಿಷ್ಟದಂತೆ ಆಗಲಿ, ಹೋಗಣವೇ? ಹೋಗುವುದಕ್ಕಿಂತ ಮುಂಚೆ ಅವತ್ತು ಕೊಡ್ತೀನಿ ಅಂತ ಹೇಳಿದ ಆ ಪ್ರೇಮದ ಕಾಣಿಕೆಯನ್ನು ಕೊಡುವುದಿಲ್ಲವೇ? ಖಂಡಿತ ಕೊಡ್ತೀನಿ ಪಲ್ಲವಿ, ಖಂಡಿತ ಕೊಡುತ್ತೇನೆ. ಬಡವನಾದರೂ ಏನು ಕೈ ತುತ್ತು ತಿನ್ನಿಸುವೆ, ಬಡವನಾದರೂ ಏನು ಕೈ ತುತ್ತು ತಿನ್ನಿಸುವೆ, ಎದೆಯ ತುಂಬ ಹೊತ್ತಿಕೊಂಡು ಮುತ್ತು ಮಳೆ ಸುರಿಸುವೆ. ನನ್ನ ಎದೆ ರಾಜ್ಯದಲ್ಲಿ ನೀನು ರಾಣಿಯಾಗವೆ, ನಿನ್ನ ಪುಟ್ಟ ಗಡಸಲಲ್ಲಿ ನಿನ್ನ ಪಟ್ಟ ಧರಿಸುವೆ. ಉಳ್ಳವರ ಎದೆಗೆ ಒದ್ದು ಮೈ ಮಾನು ಮುಚ್ಚುವೆ, ರಟ್ಟಿ ಮೇಲೆ ಹೊತ್ತಿಕೊಂಡು ಜಗವ ಸುತ್ತಿ ತಣಿಸುವೆ. ಪಲ್ಲವಿ, ನಾ ಖಂಡಿತವಾಗಿ ಕೊಡುತ್ತೇನೆ.
ಬ್ರಹ್ಮಾಂಡವೇ ಮೆಟ್ಟಿನಿಲ್ಲಿ ಅದನ್ನೆಲ್ಲವನ್ನು ಮೆಟ್ಟಿ ನಿನ್ನ ಹಣೆಗೆ ಸಿಂಧೂರು ಹಚ್ಚಿ ಮನದಲ್ಲಿ ಮನಸ್ಸಾಕ್ಷಿಯಾಗಿ ಪಲ್ಲವಿ ಸಂಕೋಚಿ ಎಂಬ ದಾರ್ಯವನ್ನು ತಾಳಿದಾರನ್ನು ಹೊಸದು ಪ್ರೀತಿ ಎಂಬ ಮಾಂಗಲ್ಯ ಸರವನ್ನು ಕಾಣಿಕೆಯಾಗಿ ತಂದಿರುವೆ. ಆಕಾಶವೇ ಚಪ್ಪರ, ಈ ಭೂಮಿಯೇ ಮಂಟಪ, ಹಕ್ಕಿ ಚಿಲಿಪಿಲಿ ನಾದವೇ ನಮ್ಮ ಗಟ್ಟಿ ಮೇಳ. ಈ ಕತೆ ಕೇಳುವ ಪ್ರೇಕ್ಷಕರೇ ನನ್ನ ಅಭಿಮಾನಿಗಳು. ನನ್ನ ನಿನ್ನ ಪ್ರೀತಿಯ ಕಾಣಿಕೆ ಈ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರ, ಈ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರ. ಹುಲಿಯ, ಈ ಹಕ್ಕಿ ಚಿಲ್ಪಿಲಿಗಳ ನಾದವನ್ನು ಕಾಣ್ಬೇಕಂತ ಬಹಳ ದಿನದಿಂದ ಕಾಣುತ್ತಿದ್ದೆ. ಆದ್ರೆ ಇವತ್ತು ನಾನು ಧನ್ಯಳಾದೆ. ಹುಲಿಯ, ಈ ವರ್ಣರಂಜಿತವಾದ ಸ್ಥಳವನ್ನು ನೋಡಿ ನಿನಗೇನು ಅನಿಸ್ತಾನೇ ಇಲ್ವಾ? ಪಲ್ಲವಿ, ಮಧು ಒಣಗಿ ನಿಂತಿದೆ ಪ್ರಕೃತಿಯ ಸೊಬಗಿ ಮನಸ್ಸೊತ್ತು. ಭಾಸ್ಕರನು ನಿದ್ರೆಯಿಂದ ಬಂದಂತ ಚರಿತ್ರೆ ಇದು. ಪಲ್ಲವಿ, ಇಂಥ ಮನೋರಮಣೀಯ ಸಮಯದಲ್ಲಿ ನಿನ್ನ ಅಪೇಕ್ಷಣೆ ಎಂಬುದು ನನಗೆ ಅರ್ಥವಾಯಿತು. ಪಲ್ಲವಿ, ಅರ್ಥವಾಯಿತು. ಅರ್ಥವಾದ್ಮೇಲೆ ಮತ್ತೇಕೆ ತಡ? ಈ ನನ್ನ ಹಾಡಿಗೆ ಪುಷ್ಪವಾಗು ಬಾಣನ್ ರಾಜ್ಯ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ಸ್ವಂತ ನೋಡೇ ದುಡ್ಡು ಮಾಡಬೇಕು. ಇವತ್ತು ದುಡ್ಡಿದ್ರ ದುನಿಯಾ ಐತಿ. ಅದು ಹೆಂಗಾರ ಬರ್ಲಿ, ಯಾವ ರೂಪದಾಗರ ಬರ್ಲಿ, ಮೊದಲು ದುಡ್ಡು ಮಾಡಬೇಕು, ಶ್ರೀಮಂತನಾಗಬೇಕು. ನಾವು ಸಿಗರೇಟ್ ಫ್ಯಾಕ್ಟ್ರಿ ಕಟ್ತೀವಿ, ನೀವು ಸೇರ್ತೀರಿ, ನಾವು ಸಾಯ್ತೀರಿ. ನಾವು ಶ್ರೀಮಂತ ಆಗ್ತೀವಿ. ಗುಟ್ಕಾ ತಂಬಾಕಿನ ಫ್ಯಾಕ್ಟ್ರಿ ಕಟ್ತೀವಿ, ನೀವು ತಿಂತೀರಿ, ಸಾಯ್ತೀರಿ. ನಾವು ಶ್ರೀಮಂತ ಆಗ್ತೀವಿ. ಹಾದಿ ಬೀಗೋದೊಂದು ಬಾರ್ ಶಾಪ್ ತೆಗಿತೀವಿ, ನೀವು ಕುಡಿತೀರಿ, ಕುಡಿದು ಕುಡಿದು ಕೊನೆಗೊಂದು ಸತ್ತು ಹೋಗ್ತೀರಿ. ನಾವು ಶ್ರೀಮಂತ ಆಗ್ತೀವಿ. ಆದ್ರ ಈ ದೇಶದ ಬೆನ್ನೆಲುಬೆಣಿಸಿಕೊಂಡ ನಮ್ಮ ರೈತ ಬೆವರು ಸುರಿಸಿ ಬೆಳೆಸಿದ ಅನ್ನ ಈ ಜಗತ್ತು ತಿಂದ್ರು ರೈತ ಮಾತ್ರ ಶ್ರೀಮಂತ ಆಗಕ್ಕಿಲ್ಲ. ಯಾಕಂತ ಯಾರ ವಿಚಾರ ಮಾಡಿರ್ಯಾನ? ಮಾಡಂಗಿಲ್ಲ. ಮಾಡಕ ನಮ್ಮಂತ ಶ್ರೀಮಂತರು ಬಿಡಂಗೂ ಇಲ್ಲ. ಸಾಲ ಸೋಲ ಮಾಡ್ತೀರಿ, ಬೀಜ ಗೊಬ್ಬರ ತಂದು ಭೂಮಿಯಾಗಿಡ್ತೀರಿ, ಸಮಯಕ್ಕೆ ಮಳೆ ಬರುವುದಿಲ್ಲ, ಟೈಮ್ ಸರಿಯಾಗಿ ಕರೆಂಟ್ ಇಲ್ಲ, ಬೆಳೆದ ಮಾಲಿಗೆ ಸರಿಯಾದ ಬೆಲೆನೂ ಇರುವುದಿಲ್ಲ. ಆಗ ಬ್ಯಾಂಕ್ಗಳ ಮೊರೆ ಹೋಗ್ತೀರಿ, ಬೆಳೆ ಸಾಲ ತರ್ತೀರಿ. ಸರ್ಕಾರದವರು ನಮ್ಮ ಸಾಲ ಮನ್ನಾ ಮಾಡ್ತಾರಂತ ಕಣ್ಣು ಬಡ್ಕೊಂತ ದಾರಿ ಕಾಯ್ಕೊಂತ ಕುಂಡಿರ್ತೀರಿ. ಆಗ ರಾಜಕೀಯರು ಬರ್ತಾರ. ಆ ಜನ ಈ ಜನ ಆ ಬಗ್ಗೆ ತಂದೀವಿ ಈ ಬಗ್ಗೆ ತಂದೀವಿ ಅಂತ ಸುಳ್ಳು ಭಾಷಣ ನೀಡಿ ಓಟ್ ಪಡ್ಕೊಂಡು ಗೆದ್ದ ಮೇಲೆ 5 ವರ್ಷ ನಿಮ್ಮ ತಲೆ ಮೇಲೆ ಬೂಟ್ ಕಾಲಿಗೆ ಇಟ್ಕೊಂಡು ಭೂಮಿ ತುಳಿಸ್ತಾಕಬೇಕು, ಗುಮ್ಮಿಸ್ತಾಕಬೇಕು. ಅಂದ ಮ್ಯಾಗ ನಮ್ಮ ರೈತ ಯಾವಾಗ ಶ್ರೀಮಂತ ಕಾಣ? ಯಾರಾದ್ರೂ ಬೀದಿಗೆ ಬಂದು ಭಾಷಣ ಮಾಡಿ ಸ್ಟ್ರೈಕು ಹೋರಾಟ ಅಂತ ನನ್ನ ಮಗ ರೋಡಿಗೆ ಬಂದ್ರ ಅಂತವನನ್ನು ಕಣ್ಣಾಗಿಟ್ಟುಕೊಂಡು ಸುಳ್ಳು ಕೇಸಿನಾಗಿ ಸಿಗಿಸಿ ಸಾಯೋ ತನಕ ಜೈಲಿನಲ್ಲಿ ಒತ್ತು ಒಳಗಾಕ್ತೀವಿ. ಜೀವನ ಪರ್ಯಂತ ಅವನ್ನ ಅಲ್ಲೇ ಸಾಯಿಸ್ತೀವಿ. ಅಂದ ಮ್ಯಾಗ ನಮ್ಮ ರೈತ ಯಾವಾಗ ಶ್ರೀಮಂತ ಕಾಣ? ಕಲಿಯುಗ ಐತಿ. ಆಳ ಮಕ್ಕಳಾಗಿರ್ಬೇಕು, ಶ್ರೀಮಂತಾಗಿ ಮೆರಿಬೇಕು. ಇದು ಈ ಜಗದ ನಿಯಮ ಐತಿ. ನಾವು ಶ್ರೀಮಂತರು ಹೊಡಿತೀವಿ, ಜಾರಿ ಬಿದ್ರು ಜನ ಗೊತ್ತಾಗಬಾರ್ದು, ಉಚ್ಚ ಹೋದ್ರೆ ಕಚ್ಚಿ ಗೊತ್ತಾಗಬಾರ್ದು. ಹಾಗೆ ಹೊಡಿತೀವಿ. ನಾವು ಶ್ರೀಮಂತರಿದ್ದೀವಿ, ನಮ ಕುಡಿಯಾಕ ಹೆಂಡ ಬೇಕು, ಮಗಲಾಗ ಹೆಣ್ಣು ಬೇಕು. ಇದು ಕಲಿಯುಗ ಐತಿ.
ಲಿಂಗೈಕ್ಯರಾಗುತ್ತಾರೆ. ಸಮಾಜ ಸೇವಕರ ಸತ್ರ ನಿಧನರಾಗುತ್ತಾರೆ. ರಾಜಕಾರಣಿಗಳ ಸತ್ರ ದಿವಂಗತರಾಗುತ್ತಾರೆ. ಸಿನಿಮಾ ನಟರು ಸತ್ರ ಅಸ್ತಂಗತರಾಗುತ್ತಾರೆ. ನಮ್ಮಂತ ಶ್ರೀಮಂತ ಸತ್ರ ವಿಧಿವಶರಾಗುತ್ತಾರೆ. ಲೇ ರಾಮ್ಯ, ನೀನು ಸತ್ತರ ಅನಾಥ ಹೆಣವಾಗುತ್ತೀಯ. ಲೇ ರಾಮ್ಯ, ನಾನು ಮಾಡಿದ ಕೊಲೆಯನ್ನು ನಿನ್ನ ತಮ್ಮನ ಮೇಲೆ ಹಾಕಿದೆ. ಹುಲಿಯ ಹಿಂದೆ ಜೈಲಿನಿಂದ ಹೊರಗೆ ಬಂದ ಸಕ್ಕಿನಿಂದ ಮೆರೆದರ ಹೊತ್ತು ನೋಡಿ ನಿನ್ನ ಕತ್ತು ಕತ್ತರಿಸಬೇಕಾಗುತ್ತದ. ಎಚ್ಚರ ಮಗನ. ಹೇಗಿದೆ ಈ ವಜ್ರಕಾಂತನ ವೈಭವದ ದರ್ಬಾರ? ಈ ನನ್ನ ದರ್ಬಾರ ದಬ್ಬಾಳಿಕೆಯಲ್ಲಿ ಬೆಂದು ಬೆಂಡಾಗಿ ನನ್ನ ಕಾಲ ಕಸ ಮಾಡಿಕೊಳ್ಳದ ಹೋದ್ರ ಬೇರೆ ನಾಮ್ ವಜ್ರಕಾಂತ ನಹಿ. वज्रकांत तलवार कहा नहीं, डरा तो करने है. मोनिका, दिल दिया तो दिलदार, दिल नहीं दिया तो खतरनाक खलनायक ವಜ್ರಕಾಂತ. ನೋಡು ಮೋನಿಕಾ, ನೀನೊಬ್ಬಳು ನನ್ನ ಜೊತೆ ಕೈ ಜೋಡಿಸಿದ್ರೆ ಅಂದ ಮ್ಯಾಗ ಈ ರಾಜ್ಯಕ್ಕ ನಾನೇ ರಾಜ, ನೀನೇ ರಾಣಿ. ನೋಡಿ ವಜ್ರಕಾಂತ್, ನಿಮ್ಮ ಧೈರ್ಯಕ್ಕೆ ನಿಮ್ಮ ಸಾಹಸಕ್ಕೆ ಮೆಚ್ಚಿಕೊಂಡು ನಿಮ್ಮ ಬಿಸ್ನೆಸ್ ನಲ್ಲಿ ಪಾರ್ಟ್ನರ್ ಆಗ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಈ ನಿಮ್ಮ ಸುಂದರವಾದ ದೇಹ ನೋಡಿ, ಈ ನಿಮ್ಮ ಸಾಹಸವನ್ನು ನೋಡಿ, ನಿಮ್ಮ ಶಕ್ತಿಯನ್ನು ನೋಡಿ ನಾನು ನಿಮ್ಮ ಲೈಫ್ ಪಾರ್ಟ್ನರ್ ಆಗ್ಬೇಕು ಅಂತ ಬಯಸಿದ್ದೇನೆ. ಅಫ್ಕೋರ್ಸ್, ಗಂಡಿನ ಸಾಧನೆ ಹಿಂದೆ ಹೆಣ್ಣಿನ ಕೈವಾಡವಿದ್ದಂತೆ ಇನ್ನು ಮುಂದೆ ಆ ಸಪೋರ್ಟು ನಿನ್ನಿಂದ ಆದರೆ ಅಲೆಕ್ಸಾಂಡರ್ ಹಾಗೆ ನಾ ಎನ್ನುವ ನಾಮರ್ಥರನ್ನು ನರಕ ತರಿಸಿ ಅವರ ಹೆಣಗಳ ರಾಶಿ ಮೇಲೆ ನನ್ನ ಶ್ರೀಮಂತ ಮಾಡಿ ಕಟ್ಟೇ ಕಟ್ತೀನಿ. ವಜ್ರಕಾಂತ್, ಇದಕ್ಕೆ ನಿನ್ನ ತಂಗಿ ಏನಾದ್ರೂ ಅಡ್ಡಿ ಬಂದ್ರೆ? ಡೋಟೋರ್ಚಿನ ಅವಳು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ನನ್ನ ಮಾತು ಮೀರಿ ನಡೀತಿದ್ದಾಳೆ ಅಂದ ಮ್ಯಾಗ ಅವಳ ಬಗ್ಗೆ ನಾನು ತಲೆ ಕೆಡಿಸ್ಕೋದಿಲ್ಲ. ಆಗ್ಲಿ ವಜ್ರಕಾಂತ್, ನೀವು ಹೇಳಿದಂತೆ ಆಗ್ಲಿ. ನೋಡಿ, ಕುಡಿದ ಮತ್ತಿನಲ್ಲಿ ಮೈ ಮನ ಎಲ್ಲ ಬೇಸತ್ತೋಗಿದೆ. ಬನ್ನಿ, ಈ ತೋಳಿನಲ್ಲಿ ಬಿಗಿದಪ್ಪಿ ಒಂದು ಹಾಡಿಗೆ ಫಲವಾಗು ಬಾ ನನ್ನ ರಾಜ. ಸರಿ ಚಿನ್ನ, ನಿನ್ನ ಇಚ್ಛೆ ಅಂತೆ ಆಗಲಿ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಶಕುಂತಲೆ
God disposes. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. Man proposes, God disposes. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ವಜಕಾಂತ, ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ನಿನಗೋಸ್ಕರ ಕಾಯ್ತಾ ಇರ್ತೀನಿ, ಬೇಗ ಬಂದ್ಬಿಡಿ. ಸರಿ ಚಿನ್ನ. ಅಯ್ಯೋ ಯಪ್ಪ, ತೋತ್ರ ಸಡ್ಲ್ ಆಗಿ ಮುಂದೆ ತಡ ತಡ ಸೊರತತಿ, ಹಿಂದೆ ಕಳಕ್ ಹೊಂಟೈತು ಯಪ್ಪ, ಅಳಕ್ ಹೊಂಟೈತ್ರಿ. ಯಾಕ್ಲೇ ಮಗನ ಹೀಗ್ ಓಡಿ ಬರತ್ಯ? ಏನ್ ಹುಚ್ಚನ ಏನಾದ್ರೂ ಓಡಿ ಬರತ್ತಾನ ಮಗನ? ಲೇ ಹಲಕ ನನ್ನ ಮಗನ, ಲೇ ಲಪ್ಪಂಗ ನನ್ನ ಮಗನ, ಲೇ ಬದ್ಮಾಸ ನನ್ನ ಮಗನ. ಏ ಯಾರ್ಲೇ? ನಾಲ್ಲೋ ಯಪ್ಪ, ಹಿಂಗ ಆ ರಾಮಣ್ಣನಲ್ಲ ಹಿಂಗ ನನ್ನ ಎಳದ ಬಡಿ ಹಾಕತಿದ್ರಿ. ಯಾಕೋ ಮಗನ ನನ್ನ ವಜ್ರ ಇಲ್ಲ ಅಂತ ಕೇಳಿದ, ಬಾಯಾನ ಮಾತು ಬಾಯಾಗಿರ್ಬಿಡಿ, ಪಟ್ಟು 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 ಕಪಾಲ ಕೊಡದ್ರಿ. ಯಾರು ಹಲು ಉದುರುದು ಅಲ್ಲೇ ಬಿಟ್ಟು ಬಂದನ್ರು ಯಪ್ಪ, ಅಲ್ಲೇ ಬಿಟ್ಟು ಬಂದನ್ರಿ. ಲೇ ಮಗನ, ಬೆಟ್ಟ ಎತ್ತು ತಾಕತ್ತಿಲ್ಲ ಅಂದ್ರು ಬಂಡೆ ಹೊಡೆಯೋ ಪವರ್ ಇರಬೇಕು. ಎದುರಾಳಿ ಎಷ್ಟೇ ಗಟ್ಟಿತನ ಇದ್ರು ಎದುರಿಸುವ ಗಟ್ಟಿತನ ಇರಬೇಕು. ಅದನ್ನ ಬಿಟ್ಟು ಕೈಯಾಗ ದೋತ್ರ ಆಡ್ಕೊಂಡು ಓಡಿ ಬಾರ್ದಲ್ಲೇ ಮಗನ. ಆ ಕೆಟ್ಟ ಅಡಿಸಿ ಮಗ ನಿನ್ನ ಮೇಲೆ ಕೈ ಮಾಡುವ ಮಟ್ಟಕ್ಕೆ ಬಂದನ ಹರಾಮ್ ಕೋರ. ಎಲ್ಲಿ ಇವಾಗ ಹರಾಮ್ ಕೋರ ಅವನು? ಏನ್ ಮಾಡುದ್ರಿ? ನಮ್ಮಂತ ಪರಿಸ್ಥಿತಿ ಹೆಂಗಾಗೈತ್ರಿ? ಗದೇಕೋ ಲಗಮ್ ನಹಿ, ಹಿಜಡ್ಯಾಕೋ ಪಗಾರ ನಹಿ ಅನ್ನೋಂಗಾಗೈತ್ರಿ. ಅಯ್ಯೋ ಅಲ್ಲೇ ಬಂದು ನೋಡ್ರಿ ಅಪ್ಪ, ಬಂದು ಮಾಡ್ದಲ್ಲೇ ಮಾಡಿ ಹಾಗೆ ನಿಂತಿರುವ ಬಡ್ಡಿ ಮಗನ ಚಾರ್ಲಿಗೆ ಬಾರಿಸಿದ್ರೆ ನೇರವಾಗಿ ನಿನ್ನಲ್ಲಿ ಬರ್ತಾನಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ದುಬಾರಿ ದುನಿಯಾದಲ್ಲಿ ದರ್ಬಾರ್ ಮಾಡವಣೆ ಈ ವಜ್ರಕಾಂತ. ಓಹೋ, ಇದೇನಿದು? ಶ್ರೀರಾಮಚಂದ್ರೇಂದ್ರವ ರಾಮಣ್ಣವರು ಜಮದಗ್ನಿ ಅವತಾರ ತಾಳಿ ಈ ವಜ್ರಕಾಂತನ ವಾಡಿಯೊಳಗೆ ಧಾವಿಸಿದ್ದು. ಹೌದು, ಈಗ ನಾನು ಜಮದಗ್ನಿ ಆಗಿ ಬಂದಿದ್ದೇನೆ. ಇನ್ನು ಮುಂದೆ ಪೋತ್ ಪ್ರಸ್ತಾಪವನ್ನು ಹಿಡಿದುಕೊಂಡು ಪುಂಡರಗಂಡು ವೀರ ಪರಶುರಾಗಿ ನನ್ನ ತಮ್ಮ ಹುಲಿಯ ಬಂದೇ ಬರ್ತಾನೆ. ಆ ಕೆಟ್ಟ ಅಡಿಸಿ ಮಗನ ಹೆಸರು ಎತ್ತಬೇಡ ಈ ನನ್ನ ಅರಮನೆಯಲ್ಲಿ. ಶತ್ರುಗಳು ಇರೋ ಏರಿಯಾದಲ್ಲಿ ದಂಗೆ ಬೀಸಿ ಸಾಮ್ರಾಜ್ಯ ಕಟ್ಟು ಸಾಮ್ರಾಜ್ಯಕ್ಕೆ ನಾನು ಅಂತದ್ರಾಗ ಅವನೇ ಮಗ ಹುಲಿಯ. ಲೇ ರಮ್ಯಾ, ಯಾಕೆ ಹೀಗೆ ಹುಚ್ಚು ಹಾಗೆ ವರ್ತಿಸುತ್ತಿರುವೆ? ನಿನ್ನ ಆಸ್ತಿಯನ್ನು ಕೈ ಬಿಟ್ಟು ತಂದ ಭ್ರಮೆಯೋ, ಇಲ್ಲ ನಿನ್ನ ತಮ್ಮ ನಿನ್ನ ತಂಗಿನ ಕೊಲೆ ಮಾಡಿದ ಕೊಲೆಗಿದು? ಮತ್ಯಾವುದಲೇ ಮಗನ? ನಿನ್ನೆ ನಡೆದ ರೈತ ಸಂಘದ ಸಮಾವೇಶದಲ್ಲಿ ನಿನ್ನ ಕಡೂರಿಂದ ಬಾಂಬ್ ಹಾರಿಸಿ ಅವ್ರನ್ನೆಲ್ಲ ಸ್ಮಶಾನ ಮಾಡಿಸಿದಲ್ಲ, ಯಾಕೆ?
ಮೋಸದಿಂದ ನೀನು ನನ್ನ ಆಸ್ತಿಯನ್ನು ಕಸಿದುಕೊಂಡೆ. ನಾನು ಸುಮ್ಮನೆ ನಿನ್ನ ಕೆಟ್ಟ ಬುದ್ಧಿಯಿಂದ ನನ್ನ ತಂಗಿಯನ್ನು ತಲೆಕೆಡಿಸಿದೆ. ಅದಕ್ಕೂ ನಾ ಸುಮ್ಮನಾದೆ. ಯಾವುದೇ ಗೊತ್ತಿಲ್ಲದೆ ರೈತರ ಮುಗ್ಧರ ಮೇಲೆ ಕೈ ಮಾಡಿದ ಅಂದ್ರೆ ನಾನು ನಿನ್ನನ್ನು ಸುಮ್ಮನೆ ಬಿಡುದಿಲ್ಲ. ನಾನು ನಿನ್ನ ಸುಮ್ಮನೆ ಬಿಡುದಿಲ್ಲ. ಲೇ ರಾಮಿ, ನಿನ್ನ ಕಡೆಯಿಂದ ಏನಕ್ಕೆ ಸಾಕಾಗತ್ತಲೇ ಮಗನ? ಅಂದ್ರೆ ರೈತ ಸಂಘಟನೆ ಸ್ಟ್ರೈಕ್ ಹೋರಾಟ ಅಂತ ಮಾಡಬಹುದು. ಏನಕ್ಕೆ ಸಾಕಾಗುತ್ತಲೇ ಮಗನ? ಹಲ್ಲು ಕಿತ್ರ ಹಾವಿನ ಹಾಗಿದ್ದಾಗೆ ಕಚ್ಚೋದಕ್ಕೂ ಆಗುದಿಲ್ಲ, ಮುಸ್ಕೊಡಕ್ಕೂ ಆಗುದಿಲ್ಲ. ಹಾಗಾಗಿದೆ ನಿನ್ನ ಪರಿಸ್ಥಿತಿ. ನಾನು ಕೊಟ್ಟುದು ಕೇವಲ ನಿನಗೆ ಶಾಂಪಲ್, ಮುಂದಿದೆ ನಿನಗ ಬಂಪರ್ ಆಫರ್. ರೈತರ ಅನ್ನವನ್ನು ಉಂಟು ಅವರಿಗೆ ಅನ್ಯಾಯ ಮಾಡ್ತಿರುವಲ್ಲ, ಇಂದಿಲ್ಲ ನಾಳೆ ನೀನು ಸಾಯು ಕಾಲಕ್ಕ ಅಣ್ಣನಂತ ಸಾಯ್ತಿಲಿ. ಇದಕ್ಕ ನಾನು ಸುಮ್ಮನೆ ಬಿಡುವುದಿಲ್ಲ. ಇಡೀ ಕರ್ನಾಟಕದ ತುಂಬ ನನ್ನ ರೈತ ಸಂಘವನ್ನು ಕಟ್ಟಿ ಅದಕ್ಕೆ ನಿನಗೆ ತಕ್ಕ ಪಾಠ ಕಲಿಸ್ತೀನಿ. ಖ್ಯಾತಿ ವ್ಯಕ್ತಿಗಳ ಮಠಾಧೀಶರು, ಧಾರ್ಮಿಕ ಮುಖಂಡರು, ರಾಜಕಾರಣಿಗಳು, ಪ್ರೆಸ್ ರಿಪೋರ್ಟರು ಅಷ್ಟೇ ಯಾಕೆ ಇಡೀ ಸ್ಟೇಟೇ ನನ್ನ ಕೈ ವಹಿಸಲಿರುವಾಗ ನಿನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ ಮಗನ, ಸಾಧ್ಯವಿಲ್ಲ. ಲೇ ವಜ್ರ, 6.5 ಕೋಟಿ ಕನ್ನಡರ ಕಂದ ನನ್ನ ತಮ್ಮ ಒಬ್ಬನೇ ಸಾಕು. ಅರಗ ಹತ್ತಿದೆ ನಿನ್ನ ಅರಮನೆಯನ್ನು ಸುಟ್ಟು ಹಾಕಲು. ಲೇ ರಾಮ್ಯ, ನಿನ್ನ ತಮ್ಮನಿಗಳು ನನ್ನ ಎದುರುಗಡೆಗೆ ನಿಲ್ಲೋದಕ್ಕಿಂತ ಮುಂಚೆ ಅವನ ಎದೆ ಗುಂಡಿಗೆ ಗಟ್ಟಿದೆ ಅಂತ ಮೊಟ್ಟಿ ನೋಡ್ಕೊ ಅಂತ ಹೇಳು. ರಾಮ್ಯ, ನಿನ್ನ ತಂಗಿ ಹೇಗೆ ಸತ್ತಳೆಂದು ವಿಚಾರಿಸುತ್ತೀಯಲ್ಲ ಮಗನ? ಅವಳನ್ನು ಕೊಂದಿದ್ದು ನಾನೇ. ಅವಳ ಬಗಲಲ್ಲಿದ್ದ ಕೂಸುನು ಕುತ್ತಿಗೆ ಚಿಕ್ಕಿ ನಿನ್ನ ತಂಗಿನ ಕೊಲೆ ಮಾಡಿ ಆ ಕೊಲೆಯನ್ನು ನಿನ್ನ ತಮ್ಮನ ಮೇಲೆ ಹಾಕಿ ನನ್ನ ದಾರಿ ಸುಗಮವಾಗಿ ಮಾಡಿಕೊಂಡೆ. ಹೇಗಿದೆ ಈ ವಜ್ರಕಾಂತನ ಚಾಣಾಕ್ಷಿತನ? ಲೇ ವಜ್ರಕಾಂತ್, ಮೋಸದಿಂದ ನಮ್ಮ ಆಸ್ತಿನೆಲ್ಲ ತ್ಯಜಿಸಿದೆವು. ನನ್ನ ತಂಗಿನ ಕೊಂದ ಕೊಲೆಗಾರ, ನಿನ್ನಂತ ಕೊಲೆಗಾರ ಈ ಭೂಮಿ ಮೇಲೆ ಬದುಕಬಾರದು. ನಿನ್ನನ್ನು ಕೊಂದು ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ. ಸ್ವೀಕರಿಸು ಮಗನೇ, ಈ ಕೆರೆದ ಕಾಳಿಂಗ ಬೆಂಕಿಯಲ್ಲ ತೇಪೆಟ್ಟು. ಗುಡ್ ಬೆಂಕಿ, ವೆರಿ ಗುಡ್. ಒಳ್ಳೆ ಸಮಯಕ್ಕೆ ಬಂದು ಈ ಗುಂಡಿಗೆ ಸರಿಯಾದ ಶಿಕ್ಷೆನೇ ಕೊಟ್ಟೆ. ರೈತ ನಮ್ಮ ಕಣ್ಣೆದುರಿಗೆ ಸುತ್ತೂರಿನ ಶ್ರೀಮಂತ ಈ ಒಡೆ ವಜ್ರಕಾಂತ ಗೌಡನ್ನು ಕೊಲೆ ಮಾಡಲು ಬಂದಿದ್ಯಾ ಬಂಡ ಬಡ್ಡಿಯ ಮಗನೇ? ನಾವಡುವ ಒಂದೊಂದು ಏಟಿಗೆ ಅಲ್ಲ 9 ಕಡೆಯಿಂದ ಗಾಳಿ ಹೊರಗೆ ಬರಬೇಕು, ಹಾಗೆ ಹೊಡಿತೀಯ ಮಗನೇ. ಬೆಂಕಿ, ನೋಡು ಆ ಬಡಿಗೆಯನ್ನು. ಈ ಮಗ ನನ್ನ ಮೇಲೆ ಕೈ ಮಾಡಿದ ನನ್ನ ಮ್ಯಾಗ ಈ ಮಗನ ಕೈ ಕಾಲು ಇರಬಾರದು, ಹಾಗೆ ಹೊಡಿತೇನೆ. ಚೀರು ಮಗನೇ ಚೀರು. ಬೆಂಕಿ, ಈ ಕೈಕಾಲ ಕಳ್ಕೊಂಡ ಈ ದರಿದ್ರ ನನ್ನ ಮಗನನ್ನು ಬಾಂಬೆಯಲ್ಲಿ ಭಿಕ್ಷೆ ಬಿಡಕ್ಕೆ ಹಚ್ಚು. ಮಗ ಅಮ್ಮ ತಾಯಿ ಎಂದು ಭಿಕ್ಷೆ ಬಿಡಲಿ. ಎಸ್ ವಜ್ರಕಾಂತ್, ಇವನನ್ನು ಇಲ್ಲೇ ಹೀಗೆ ಬಿಟ್ಟರೆ ರೈತ ಸಂಘ ಎಂದು ನಮಗೆ ಮುಳ್ಳೋಗುತ್ತಾನೆ.
ಈ ಮಗನಿಗೆ ಸೂಕ್ತವಾದ ಸ್ಥಳವೆಂದರೆ ಬಾಂಬೆಯಲ್ಲಿ ಭಿಕ್ಷಾಟನೆ. ಲೇ ಚಾರ್ಲಿ, ಅಲ್ಲೇನ ಮಾಡೈತೆ ಮಗನ, ಇಲ್ಲಿ ಬಾ. ಯಪ್ಪ ಅವನು ಬಡಿದ್ ನೋಡಿ ನೋಡಿ ಕಡ್ತಲ ತಲೆ ಚಕ್ಕರ್ ಬರತೈತು. ಯಪ್ಪ ಬಾ, ಈ ದರಿದ್ರ ದೇವನು ಬಾಂಬೆಯಲ್ಲಿ ಬಿಸಾಕಿ ಬರೋಣ. ಹಣವಿಲ್ಲದ ಪುರುಷನನ್ನು ಸೂಳೆ ತೊರೆಯುತ್ತಾಳೆ, ಸೋತ ರಾಜನನ್ನು ಪ್ರಜೆಗಳು ತೊರೆಯುತ್ತಾರೆ. ಹಣ್ಣು ಬಿಡದ ಮರವನ್ನು ಪಕ್ಷಿಗಳು ತೊರೆಯುತ್ತವೆ. ಲೇ ರಾಮ್ಯ, ನಿನ್ನ ಮತ್ತು ನಿನ್ನ ತಮ್ಮನ ಈ ಹುಚ್ಚು ಜನರಿಂದ ತೊರೆಯುವ ಹಾಗೆ ಮಾಡಿದ್ರೆ ನನ್ನ ಹೆಸರು ನನ್ನ ಹೆಸರು ವಜ್ರಕಾಂತನೇ ಅಲ್ಲ. ನಿಲ್ಲಪ್ಪಲ್ಲಿವೆ, ಇಲ್ಲಿವರೆಗೆ ಎಲ್ಲಿ ಹೋಗಿದ್ದೆ? ನನ್ನ ನೋಡಿದ್ರೆ ಅರ್ಥ ಆಗಿರ್ಬೇಕಲ್ಲ ನಾನು ಎಲ್ಲಿಗೆ ಹೋಗಿದ್ದೆ ಅಂತ. ಪಲ್ಲವಿ, ನನ್ನ ಹೆಸರು ಕೇಳಿದರೆ ಗಡಗಡಗಡ ಅಂತ ನಡುಗುತ್ತಾರೆ ಈ ಊರಿನ ಜನರು. ಅಂತದ್ರಲ್ಲಿ ನಿನ್ನಿಂದ ನನ್ನ ಮಾನ ಮರ್ಯಾದೆ ಹಾಳಾಗುತ್ತದೆ. ಅಣ್ಣ, ನೀನು ತಪ್ಪಾಗಿ ತಿಳಿದುಕೊಂಡಿದ್ದೀಯಾ. ಈ ಜನಗಳು ಹೆದರುವುದು ಕ್ರೂರ ಮೃಗಕ್ಕೆ ಹೊರತು ಮನುಷ್ಯರಿಗಲ್ಲ. ಪಲ್ಲವಿ, ಅವ್ರಿಗೆ ಕೂಡ ಗೊತ್ತು ಅಂತ ಕಾಣುತ್ತೆ ನೀನು ಆ ಮೃಗಕ್ಕಿಂತ ಕೆಟ್ಟವನು ಅಂತ. ಪಲ್ಲವಿ, ತಂದೆ ತಾಯಿಲ ಅನಾಥಳೆಂದ ಮುದ್ದಿನಿಂದ ಬೆಳೆಸಿದ್ರ ನನ್ನ ವಿಚಾರ ಒಳಗೆ ವಿರೋಧವಾಗಿ ಮಾತನಾಡುತ್ತೀಯಲ್ಲ, ನಿನಗೊಂದು ಗತಿ ಕಾಣಿಸಾಕ ಬೇಕಾ?